ಬೆಂಗಳೂರಿನಲ್ಲಿ 74ನೇ ಗಣರಾಜ್ಯೋತ್ಸವ ಪರೇಡ್ ಹಿನ್ನೆಲೆ ಬಿಬಿಎಂಪಿ ಆಯುಕ್ತರ ಅಗ್ನೆ ಪೊಲೀಸ್ ಆಯುಕ್ತರ ಜಂಟಿ ಸಭೆ ಇದೆ ಗಣರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಜಂಟಿ ಸಭೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಬೆಂಗಳೂರಿನಲ್ಲಿ 74ನೇ ಗಣರಾಜ್ಯೋತ್ಸವದ ಪರೇಡ್ ಹಿನ್ನೆಲೆಯಲ್ಲಿ ಇವತ್ತು ಬಿಬಿಎಂಪಿ ಆಯುಕ್ತರು ಮತ್ತು ಪೊಲೀಸ್ ಆಯುಕ್ತರ ಜಂಟಿ ಸಭೆ ನಡೆಯುತ್ತೆ ಸಭೆಯಲ್ಲಿ ಕಾರ್ಯಕ್ರಮದ ರೂಪರೇಷೆಗಳು ಮತ್ತು ಎಷ್ಟೆಷ್ಟು ಜನ ಸಿಬ್ಬಂದಿಗಳು ಭಾಗಿಯಾಗ್ತಾರೆ ಎಲ್ಲದರ ಮಾಹಿತಿಯ ಚರ್ಚೆಗಾಗಿ ಇವತ್ತು ಜಂಟಿ ಸಭೆಯನ್ನು ಕರೆದಿದ್ದಾರೆ ಕವಾಯತ್ನಲ್ಲಿ 32 ತಂಡಗಳು ಭಾಗಿಯಾಗ್ತವೆ ಕೇರಳ ರಾಜ್ಯದಿಂದಲೂ ಕೂಡ ಪೊಲೀಸ್ ತಂಡ ಭಾಗಿಯಾಗುತ್ತೆ ಬಂದೋಬಸ್ತ್ಗೆ 10 ಕೆಎಸ್ಆರ್ಪಿ ಹಾಗೆನೇ ಸಿಐಆರ್ ತುಕಡಿಗಳನ್ನು ನಿಯೋಜನೆ ಮಾಡಲಾಗಿದೆ 3 ಅಗ್ನಿಶಾಮಕ ವಾಹನ ಹಾಗೂ 2 ಆಂಬುಲೆನ್ಸ್ ಇರುತ್ತೆ ಒಂದು ಕ್ಷಿಪಣಿ ಕಾರ್ಯಾಚರಣೆ ಪಡೆ ನಿಯೋಜನೆ ಮಾಡಲಾಗುತ್ತೆ 100 ಸಿಸಿಟಿವಿ ಹಾಗೂ 10 ಡಿಎಂಎಫ್ಡಿ ಹಾಗೆ 24 ಎಚ್ಎಚ್ಎಂಡಿ ಉಪಕರಣಗಳನ್ನು ಕೂಡ ಬಳಸಲಾಗುತ್ತೆ ಇದರ ಜೊತೆಗೆ 12 ಡಿಸಿಪಿ 22 ಎಸಿಪಿ 65 ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೆ 101 ಇನ್ಸ್ಪೆಕ್ಟರ್ ಗಳ ಸಹ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ ಹಾಗಾಗಿ ಬಿಬಿಎಂಪಿ ಆಯುಕ್ತ ಮತ್ತು ಪೊಲೀಸ್ ಆಯುಕ್ತರ ಜಂಟಿ ಸಭೆ ನಡೀತಾ ಇದೆ ಈ ಸಭೆಯಲ್ಲಿ ಇವತ್ತು ಏನೆಲ್ಲ ಕಾರ್ಯಕ್ರಮಕ್ಕೆ 74ನೇ ಗಣರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಪರೇಡ್ ನಡೆಯುತ್ತೆ ಆ ಪರೇಡ್ ನ ಕಾರ್ಯಕ್ರಮದ ಭದ್ರತೆಯ ಕುರಿತಾಗಿ ಇವತ್ತು ಚರ್ಚೆಯನ್ನ ಮಾಡ್ತಾರೆ जिलाधिकारी बरत शाला मकलते फस्ट पोषक आद्यते नार यार बैकग्राउंड चेक को ಬಗ್ಗೆ ಇನ್ನಷ್ಟು ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಮಂಜುನಾಥ್ 74ನೇ ಗಣರಾಜ್ಯೋತ್ಸವದ ಹಿನ್ನೆಲೆ ಪರೇಡ್ ನಡೆಯುತ್ತೆ ಹಾಗಾಗಿ ಅದರ ಕುರಿತಾಗಿ ಬಿಬಿಎಂಪಿ ಆಯುಕ್ತರು ಮತ್ತು ಪೊಲೀಸ್ ಆಯುಕ್ತರ ಜಂಟಿ ಸಭೆ ಇದೆ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳು ಜರುಗುತ್ತೆ ಮತ್ತು ಭದ್ರತೆ ದೃಷ್ಟಿಯಿಂದ ಈ ಸಭೆ ಇದೆಯಾ ಏನೆಲ್ಲ ಹೈಲೈಟ್ಸ್ ಇದೆ ಇದರ ಕುರಿತಾಗಿ ಮಂಜುನಾಥ್ ಪ್ರೇಮ 74ನೇ ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮಾಣಿಕ್ ಶಾ ಪರೇಡ್ ನಲ್ಲಿ ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಿರುವಂತದ್ದು ಹಲವಾರು ದಿನಗಳಿಂದ ಅಲ್ಲಿ ನಡೆಯುವಂತ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಬಹುದು ಜೊತೆಗೆ ಪೊಲೀಸರ ಆಗಬಹುದು ಮಿಲಿಟರಿ ಅವರ ಪಡೆ ಆಗಬಹುದು ಎಲ್ಲಾ ರೀತಿಯಂತ ಪಡೆಗಳು ಕೂಡ ಪರೇಡ್ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿತ್ತು ಜೊತೆಗೆ ಹಲವಾರು ದಿನಗಳಿಂದಲೂ ಕೂಡ ಅಲ್ಲಿ ಟ್ರೈನಿಂಗ್ ಅನ್ನುವಂತ ನಿಟ್ಟಿನಲ್ಲೂ ಕೂಡ ತಯಾರಿ ನಡೀತಾ ಇತ್ತು ಅದಕ್ಕೆ ಸಂಬಂಧಪಟ್ಟಾಗಿ ಇನ್ನೇನು ನಾಡಿದಿರೋ ಕಾರಣದಿಂದಾಗಿ ಇವತ್ತು ಪೊಲೀಸ್ ಆಯುಕ್ತ ಸೇರಿದಂತೆ ಬಿಬಿಎಂಪಿ ಆಯುಕ್ತರು ಜೊತೆಗೆ ನಗರ ವ್ಯಾಪ್ತಿಯ ಜಿಲ್ಲಾಧಿಕಾರಿ ಸೇರಿದಂತೆ ಇನ್ನಿತ ಅಧಿಕಾರಿಗಳನ್ನ ಜಂಟಿಯಾಗಿ ಕೂತ್ಕೊಂಡು ಸಭೆಯನ್ನ ಮಾಡುವಂತದ್ದು ಸಭೆಯಲ್ಲಿ ಎಲ್ಲಾ ರೀತಿಯಂತ ಒಂದು ಸಕಲ ತಯಾರಿ ಸಂಬಂಧಪಟ್ಟವರು ಕೂಡ ಅಧಿಕೃತವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಇದರ ಜೊತೆಗೆ ಬಿಬಿಎಂಪಿ ವ್ಯಾಪ್ತಿಯಿಂದ ಎಷ್ಟು ಶಾಲೆಗಳು ಭಾಗಿಯಾಗ್ತದೆ ಎಷ್ಟು ಶಾಲಾ ಮಕ್ಕಳು ಮಾಣಿಕ್ಯ ಪೆರೇಡ್ ನಲ್ಲಿ ಒಂದು ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎನ್ನುವುದರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ ಜೊತೆಗೆ ಬೆಂಗಳೂರಿನಲ್ಲಿ ಒಂದಷ್ಟು ಪೊಲೀಸ್ ಇಲಾಖೆಯರು ಕೂಡ ಕಟ್ಟೆಚ್ಚರ ವಹಿಸಿರುವಂತಹ ಸಂಬಂಧಪಟ್ಟಗೂ ಕೂಡ ಹೇಳಿರುವಂತ ಜೊತೆಗೆ ಅವತ್ತು 26ನೇ ದಿನಾಂಕದ ನಡೆಯುವಂತ ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಪೊಲೀಸ್ ಸೆಕ್ಯೂರಿಟಿ ಇರುತ್ತೆ ಜೊತೆಗೆ ಏನೆಲ್ಲ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸಿಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಟ್ಟಿರುವಂತದ್ದು ಹೀಗಾಗಿ ಜನವರಿ 26ರಂದು ನಡೆಯುವಂತಹ ತಯಾರಿಗೆ ಅಧಿಕೃತವಾಗಿ ಇವತ್ತು ಆದೇಶ ಸೇರಿದಂತೆ ಅಧಿಕಾರಿಗಳಿಂದಲೂ ಕೂಡ ಮಾಹಿತಿ ಇದೆ ಇತ್ತ ಪೊಲೀಸ್ ಕಮಿಷನರ್ ಕೂಡ ಡಿಸಿಪಿ ಆಗಬಹುದು ಜೊತೆಗೆ ಇನ್ಸ್ಪೆಕ್ಟರ್ ಆಗಬಹುದು ಜೊತೆಗೆ ಎಷ್ಟೆಷ್ಟು ಕಾನ್ಸ್ಟೇಬಲ್ ಗಳನ್ನ ನಿಯೋಜನೆ ಮಾಡಬೇಕಾಗುತ್ತೆ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಕ್ಕೂ ಕೂಡ ಸಿಸಿ ಕ್ಯಾಮೆರಾಗಳ ಸುತ್ತಲೂ ಕೂಡ ಪೆರೇಡ್ ಗ್ರೌಂಡ್ ನಲ್ಲಿ ನಡೆಯುವಂತ ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲಿ ಸಿಸಿ ಟಿವಿಗಳನ್ನ ಏನು ಒಂದು ಹತ್ತಿನ ಕಣ್ಣಿನ ರೀತಿಯಾಗಿ ನಾವು ಅಳವಡಿಸಿದ್ದೇವೆ ಜೊತೆಗೆ ಆ ಒಂದು ಕಾರ್ಯಕ್ರಮಕ್ಕೆ ಬರುವಂತಹ ಸಾರ್ವಜನಿಕರನ್ನ ವೀಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಪಾಸ್ ಗಳನ್ನು ಕೊಡಬೇಕಾಗುತ್ತೆ ಸಂಪೂರ್ಣವಾದಂತಹ ಮಾಹಿತಿ ಅಂದ್ರೆ ಅವರ ಕುಟುಂಬದ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾರೆ ಜೊತೆಗೆ ಅವರ ಹಿನ್ನೆಲೆ ಏನು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕಿ ಅವರಿಗೆ ಪಾಸ್ ಅನ್ನು ವಿತರಣೆ ಮಾಡಲಾಗುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿರುವಂತದ್ದು ಪ್ರೇಮ್ ಥ್ಯಾಂಕ್ ಯು ಸೋ ಮಚ್ ಮಂಜುನಾಥ್ ನಿಮ್ಮೆಲ್ಲ ಅಪ್ಡೇಟ್ ಗಾಗಿ ನಮ್ಮ ಪ್ರತಿನಿಧಿ ಹೇಳುವ ಪ್ರಕಾರ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಕೂಡ ಭಾಗಿಯಾಗ್ತಾರೆ ಹಾಗಾಗಿ ಎಲ್ಲ ರೀತಿಯಾಗಿ ಭದ್ರತೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಹೆಚ್ಚುವರಿಯಾಗಿ ಕೂಡ ಕೇರಳದಿಂದ ಕೂಡ ಪೊಲೀಸ್ ತಂಡವನ್ನು ಕರೆಸಿಕೊಳ್ತಾ ಇದ್ದಾರೆ ಹಾಗಾಗಿ ಸಭೆಯ ಕುರಿತಾಗಿ ಯಾವೆಲ್ಲ ಚರ್ಚೆಗಳನ್ನು ಮಾಡಬೇಕು ಅಂತ ಈಗಾಗಲೇ ಜಂಟಿ ಸಭೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು ಮತ್ತು ಬಿಬಿಎಂಪಿ ಆಯುಕ್ತರು.
ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.